ಕೆ ಕತ್ತಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಕಬಡ್ಡಿ ಪಂದ್ಯಾವಳಿಗೆ ಉಚಿತ ಮ್ಯಾಟ್ ವಿತರಣೆ. ಹುಕ್ಕೇರಿ ತಾಲೂಕಿನ ಬಾಗೇವಾಡಿ ಗ್ರಾಮದಲ್ಲಿ ರಾಹುಲ್ ಕತ್ತಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಹುಕ್ಕೇರಿ ತಾಲೂಕಿನಲ್ಲಿ ನಡೆಯುವ ಎಲ್ಲಾ ಕಬಡ್ಡಿ ಪಂದ್ಯಕ್ಕೆ ಉಚಿತ ಮ್ಯಾಟ್ ವಿತರಣೆಯನ್ನ ಶ್ರೀ ಪೃಥ್ವಿ ಕತ್ತಿ ಅವರು ಬಾಗೇವಾಡಿ ಗ್ರಾಮದ ರಾಹುಲ್ ಕತ್ತಿ ಕ್ರೀಡಾಂಗಣದಲ್ಲಿ ವಿತರಣೆ ಮಾಡಿದ್ರು. ಮ್ಯಾಟ್ ವಿತರಿಸಿ ಮಾತನಾಡಿದ ಅವರು, ದಿವಂಗತ ಉಮೇಶ್ ಕತ್ತಿ ಹಾಗೂ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ರಮೇಶ್ ಕತ್ತಿ ಅವರ ವಿಶೇಷ ಕಾಳಜಿಯಿಂದ ಇಂದು ಹುಕ್ಕೇರಿ ತಾಲೂಕಿನಲ್ಲಿ ನಡೆಸುವ ಎಲ್ಲಾ ಕಬಡ್ಡಿ ಪಂದ್ಯಾವಳಿಗಳಿಗೆ ಉಚಿತ ಮ್ಯಾಟ್ ವಿತರಣೆ ಮಾಡಿದ್ದು, ಎಲ್ಲಾ ಸಣ್ಣ ಗ್ರಾಮಗಳಿಂದ ಹಿಡಿದು ದೊಡ್ಡ ಗ್ರಾಮಗಳಲ್ಲಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿ ಈ ಮ್ಯಾಟ್ನ ಉಪಯೋಗ ಪಡೆದುಕೊಳ್ಳಬೇಕು ಹಾಗೂ ಈ ಮ್ಯಾಟ್ ಅನ್ನು ಉಚಿತವಾಗಿ ನೀಡಲು ಕಾರಣ ನಮ್ಮ ತಾಲೂಕಿನ ಯುವಕರು. ಮ್ಯಾಟ್ನಲ್ಲಿ ಆಡುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಗೂ ಪ್ರೊ ಕಬಡ್ಡಿ ಪಂದ್ಯಾವಳಿಗಳಿಗೆ ಆಯ್ಕೆಯಾಗಲಿ ಎಂದು ಮ್ಯಾಟ್ ವಿತರಣೆ ಮಾಡಿರುವುದಾಗಿ ತಿಳಿಸಿದ್ರು. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕರು ಶಮನೇಶ್ ಶಿವನಗೋಳ್, ಬೀರಪ್ಪ ಶಿವನಗೋಳ್, ಎಐ ಕೋಟಿವಾಲೆ, ಎಸ್ಕೆ ಕುರ್ಬ್ಯಾಟಿ, ಆನಂದ ಮುನ್ನೋಳಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇವತ್ತು ನಮ್ಮ ರಾಹುಲ್ ಕತ್ತಿ ಏನು ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ನಮ್ಮ ಊರಿನ ಕ್ರೀಡಾಂಗಣದಲ್ಲಿ ನಮ್ಮ ಹುಕ್ಕೇರಿ ತಾಲೂಕಿಗೆ ಈ ಕಬಡ್ಡಿ ಮ್ಯಾಟ್ಗಳನ್ನು ಉಚಿತವಾಗಿ ನಮ್ಮ ಸ್ಪೋರ್ಟ್ಸ್ ಕ್ಲಬ್ ಹುಕ್ಕೇರಿ ರಾಹುಲ್ ಕತ್ತಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ನಮ್ಮ ಹುಕ್ಕೇರಿ ತಾಲೂಕು ಏನು ದೇಸಿ ಕ್ರೀಡೆಗಳನ್ನು ಏನಿದಾವೆ ಅಥವಾ ಕಬಡ್ಡಿ ಬರ್ಬೋದು, ವಾಲಿಬಾಲ್ ಬರ್ಬೋದು, ಖೋಖೋ ಬರ್ಬೋದು, ಚೆಸ್ ಬರ್ಬೋದು, ಕ್ಯಾರಮ್ ಆಗ್ಬೋದು, ಇಂಥ ಏನು ದೇಶಿ ಕ್ರೀಡೆಗಳದಾವೆ ದೇಸಿ ಕ್ರೀಡೆಗಳನ್ನು ಉತ್ತೇಜನಕ್ಕಾಗಿ ನಾವು ಮಾನ್ಯ ಉಮೇಶನ ಕತ್ತಿಯವರು ಮಾನ್ಯ ರಮೇಶನ ಕತ್ತಿಯವರ ನೇತೃತ್ವದಲ್ಲಿ ಇವತ್ತು ನಮ್ಮ ರಾಹುಲ್ ಕತ್ತಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ನಾವು ನಮ್ಮ ಹುಕ್ಕೇರಿ ತಾಲೂಕದೊಳಗೆ ಏನು ಯುವ ಜನಾಂಗ ಏನು ಕಬಡ್ಡಿ ಆಡ್ತಾ ಇದೆ ಅವರು ತಮ್ಮ ಆಟವನ್ನು ಉತ್ತಮವಾಗಿ ಆಡಬೇಕು, ಆಟದ ಶೈಲಿ ಬಹಳ ಉತ್ತಮವಾಗಬೇಕು, ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋಂಥ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಈ ಮ್ಯಾಟ್ಗಳನ್ನು ಉಚಿತವಾಗಿ ಅವರು ಆಡಲಿಕ್ಕೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ತಾವು ನಮ್ಮ ಒಂದು ಅನಿಸಿಕೆ ಏನಂದ್ರೆ ನಮ್ಮ ಹುಕ್ಕೇರಿ ತಾಲೂಕಿನ ಪ್ರತಿಯೊಂದು ಸಣ್ಣ ಹಳ್ಳಿ ಕೂಡ ಈ ಮ್ಯಾಟ್ ಮುಖಾಂತರ ತಾವು ಏನಾದರೂ ಕಬಡ್ಡಿ ಟೂರ್ನಮೆಂಟ್ ಇಟ್ಟಿರೋದು ಈ ಮ್ಯಾಟ್ ಮುಖಾಂತರ ತಾವು ಅಲ್ಲಿ ಆಡಬೇಕು ಅನ್ನುವಂಥ ಒಂದು ಮನವಿಯನ್ನು ಇವತ್ತು ತಮ್ಮ ವಾಹಿನಿ ಮುಖಾಂತರ ನಾವು ಮಾಡ್ತಾಯಿದ್ವಿ. ಮತ್ತು ತಮಗೆ ಈ ಮ್ಯಾಟ್ ಹೆಂಗೆ ಸಿಗುತ್ತೆ ಎನ್ನುವಂಥ ಎಲ್ಲ ಪ್ರಶ್ನೆಗಳಿರ್ತವೆ. ಈ ಮ್ಯಾಟು ತಾವು ಸನ್ಮೇಶ್ ಹಾಗೂ ಬೀರಪ್ಪನಿಗೆ ಫೋನ್ ಮಾಡಿದರೆ ಆ ಫೋನ್ ನಂಬರ್ ಕೂಡ ನಾವು ಪೇಪರ್ದಲ್ಲಿ ಕೊಡ್ತೀವಿ. ಫೋನ್ ನಂಬರ್ಗೆ ಮಾಡಿದ್ರೆ ತಾವು ದಯವಿಟ್ಟು ತಮಗೆ ಅವರು ಇಂಟರ್ನ್ಸ್ ನಮ್ಮ ಆನಂದ್ ಮುನ್ನುಳಿಯವ್ರು ಅಂತ ಇರ್ತಾರೆ ಅವ್ರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ತಾವು ಎಲ್ಲಿ ಕಳಿಸ್ಬೇಕಂತಾರೋ ಅಲ್ಲಿ ವಾಹನದ ಮುಖಾಂತರ ನಮ್ಮ ವಾಹನದ ಮುಖಾಂತರ ಅವ್ರಿಗೆ ಕಳಿಸ್ತೀವಿ, ಕಳಿಸ್ಕೊಡ್ತೀವಿ ಮತ್ತು ಅದನ್ನು ತೊಗೊಂಡು ಬರುವಂಥ ವ್ಯವಸ್ಥೆ ಕೂಡ ಮಾಡಿಕೊಡ್ತೀವಿ. ಬಟ್ ಒಂದು ವಿನಂತಿ ಏನಂದರೆ ತಾವು ಈ ಮ್ಯಾಟನ್ನು ನಾವು ಕೊಟ್ಟಿದ್ದೀವಿ ಅದನ್ನು ಬಹಳ ಅಚ್ಚುಕಟ್ಟಾಗಿ ಅದನ್ನು ಉಪಯೋಗ ಮಾಡೋದು, ಅದನ್ನು ಡ್ಯಾಮೇಜ್ ಆಗಲಾರ್ದಂಗೆ ನೋಡ್ಕೊಳ್ಬೇಕು ಅನ್ನೋಂಥ ಒಂದು ವಿನಂತಿ. ಮತ್ತು ಸಂಪೂರ್ಣವಾಗಿ ಇದು ಉಚಿತವಾಗಿರುತ್ತದೆ. ಇದರಿಂದ ತಾವು ಯುವಕ ಜನಾಂಗ ಆಗಲಿ ಅಥವಾ ಇವನ್ 30 ಮೈಲನ್ನು ಯಾರು ವಹಿಸ್ದಾರದಾರೆ ಯಾರು ಕಬಡ್ಡಿ ಆಡೋರಿದ್ರೆ ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.